ಆತ್ಮೀಯ ವಿದ್ಯಾರ್ಥಿಗಳೇ ವಿಷಯ ದ್ವಿತೀಯ ಭಾಷೆ ಕನ್ನಡ ಪದ್ಯಪಾಠ ಒಂದು ಅನ್ವೇಷಣೆ ಅನ್ವೇಷಣೆ ಎಂದರೆ ಶೋಧಿಸು ಹುಡುಕು ಸರ್ಚ್ ಮಾಡು ಎಂದರ್ಥ ಈ ಪದ್ಯ ಭಾಗವನ್ನು ಬರೆದ ಕವಿ ಅಥವಾ ಲೇಖಕ ಯಾರಪ್ಪ ಅಂದ್ರೆ ಜಿ ಎಸ್ ಶಿವರುದ್ರಪ್ಪನವರು ಜಿ ಎಸ್ ಶಿವರುದ್ರಪ್ಪನವರು 1926ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಎಂಬ ಗ್ರಾಮದಲ್ಲಿ ತಂದೆ ಶಾಂತವೀರಪ್ಪ ತಾಯಿ ವೀರಮ್ಮ ಅವರ ಮಗನಾಗಿ ಜನಿಸಿದನು ಮೈಸೂರು ಉಸ್ಮಾನಿಯಾ ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಯಾರು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಇವರು ಕವಿಯಾಗಿ ಅಥವಾ ಲೇಖಕರಾಗಿ ವಿಮರ್ಶಕರಾಗಿ ಅಥವಾ ಟೀಕಾಕಾರರಾಗಿ ಪ್ರಸಿದ್ಧರಾಗಿದ್ದಾರೆ ಇವರು ಬರೆದಂತಹ ಕೃತಿಗಳೆಂದರೆ ಸೌಂದರ್ಯ ಸಮೀಕ್ಷೆ ದೀಪದ ಹೆಜ್ಜೆ ಸಾಮಗಾನ ಕಾರ್ತಿಕ ಅನಾವರಣ ಚಲುವು ಒಲುವು ಗೋಡೆ ತೆರೆದ ದಾರಿ ಮಾಸ್ಕೋದಲ್ಲಿ 22 ದಿನಗಳು ಕಾವ್ಯಾರ್ಥ ಚಿಂತನ ಇನ್ನೂ ಮುಂತಾದವು ಇವರು ಬರೆದಂತಹ ಕೃತಿಗಳು ಆಗಿವೆ ಇವರಿಗೆ ದೊರೆತಂತಹ ಅಥವಾ ಲಭಿಸಿದಂತಹ ಪ್ರಶಸ್ತಿಗಳೆಂದರೆ ಕಾವ್ಯಾರ್ಥ ಚಿಂತನೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ ಜೊತೆಗೆ ಪಂಪ ಪ್ರಶಸ್ತಿ ನೃಪತುಂಗ ಪ್ರಶಸ್ತಿ ಹಾಗೂ ರಾಷ್ಟ್ರಕವಿ ಬಿರುದು ಎಂಬುದನ್ನು ಪಡೆದಿದ್ದಾರೆ ಇವರು 1992ರಲ್ಲಿ ದಾವಣಗೆರೆಯಲ್ಲಿ ನಡೆದ 61ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು ಯಾರಪ್ಪ ಅಂದ್ರೆ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಇವರು 2013ರಲ್ಲಿ ಸಾವನ್ನಪ್ಪಿದರು ನಿಧನರಾದರು ಪ್ರಸ್ತುತ ಅನ್ವೇಷಣೆ ಕವಿತೆಯನ್ನ ಅವರ ಗೋಡೆ ಕವನ ಸಂಕಲನದಿಂದ ಆಯ್ಕೆ ಮಾಡಲಾಗಿದೆ ಆರಿಸಲಾಗಿದೆ ಆಯ್ದುಕೊಳ್ಳಲಾಗಿದೆ ಪದ್ಯಪಾಠ ಒಂದು ಅನ್ವೇಷಣೆ ಅನ್ವೇಷಣೆ ಅಂದರೆ ಶೋಧಿಸು ಹುಡುಕು ಎಂದರ್ಥ ಇದನ್ನು ಬರೆದ ಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ನಮ್ಮ ಬದುಕು ಸುಂದರವಾದದ್ದು ಸಂತೋಷವಾದದ್ದು ನಾವ್ಯಾರು ಇದನ್ನು ಗಮನಿಸುವುದೇ ಇಲ್ಲ ಸುಖ ಸಂತೋಷಕ್ಕಾಗಿ ಕಷ್ಟ ಪರಿಹಾರಕ್ಕಾಗಿ ಯಾರನ್ನೋ ಕೇಳುತ್ತೇವೆ ದೇವರನ್ನು ಬೇಡುತ್ತೇವೆ ಇನ್ನೇನೋ ಕೊಟ್ಟು ಅಥವಾ ಬಲಿ ನೀಡಿ ಸುಖಕ್ಕಾಗಿ ಹುಡುಕಾಡುತ್ತೇವೆ ಸುಖದ ಮೂಲ ಎಲ್ಲಿದೆ ಎಂಬುದನ್ನು ಚರ್ಚಿಸಿರಿ ಬೆಲ್ಲದ ರುಚಿ ಹೇಗಿದೆ ಇದರ ಎಂದರೆ ಸಿಹಿ ಇದೆ ಎನ್ನುತ್ತೀರಿ ಅದು ಹೇಗೆ ಗೊತ್ತಾಯಿತು ಎಂಬ ಪ್ರಶ್ನೆಗೆ ನಾನೇ ತಿಂದು ರುಚಿ ಅನುಭವಿಸಿದೆ ಎಂದು ಹೇಳುವಿರಿ ನಾನೇ ಬೆಲ್ಲ ತಿಂದಂತೆ ರುಚಿ ಅನುಭವಿಸಿದಂತೆ ನಮ್ಮ ಕಷ್ಟ ಸುಖಗಳಿಗೆ ನಾವೇ ಜವಾಬ್ದಾರರು ನಾವೇ ಹೊಣೆಗಾರರು ಅದರ ಮೂಲ ನಮ್ಮಲ್ಲಿಯೇ ಇದೆ ಇದನ್ನು ನಾವೇ ಸರಿ ಮಾಡಿಕೊಳ್ಳಬೇಕು ನಮಗೆಲ್ಲ ಅತಿ ಅಭಿಮಾನವಿದೆ ಗರ್ವ ಇದೆ ನಾನು ಹೇಳಿದ್ದು ಸರಿ ಇದೆ ನಾನು ಮಾಡಿದ್ದು ಉತ್ತಮ ಅತ್ಯುತ್ತಮ ಎಂಬ ಕಲ್ಪನೆ ಇದೆ ಹೀಗಾಗಿ ಇನ್ನೊಬ್ಬರನ್ನೆ ಹಂಚಿಕೊಂಡು ಹೊಂದಿಕೊಂಡು ಬದುಕದೆ ಕಷ್ಟಪಡುತ್ತೇವೆ ದುಃಖ ಅನುಭವಿಸುತ್ತೇವೆ ಆದುದರಿಂದ ಹೊಂದಿಕೊಂಡು ಹೋಗಬೇಕೆನ್ನುವುದೇ ಈ ಕವಿಯ ಆಶಯವಾಗಿದೆ ನಮ್ಮ ಬದುಕು ಏನಾಗಿತ್ತು ಅಂದ್ರೆ ಸುಂದರವಾಗಿದೆ ಸಂತೋಷವಾಗಿದೆ ನಾವ್ಯಾರು ಅದನ್ನ ಸುಂದರವಾಗಿರುವುದನ್ನ ಗಮನಿಸುವುದೇ ಇಲ್ಲ ಸುಖ ಸಂತೋಷಕ್ಕಾಗಿ ಕಷ್ಟಗಳನ್ನ ಪರಿಹರಿಸುವುದಕ್ಕಾಗಿ ಯಾರನ್ನ ಬೇಡಿಕೊಳ್ತೇವೆ ದೇವರನ್ನು ಬೇಡುತ್ತೇವೆ ಇನ್ನೇನೋ ಕೊಟ್ಟು ದೇವರಿಗೆ ಬಲಿಯನ್ನ ಕೊಡ್ತೇವೆ ಪ್ರಾಣಿಗಳನ್ನ ಬಲಿ ಕೊಡ್ತೇವೆ ದಕ್ಷಿಣೆಯನ್ನ ಕೊಡ್ತೇವೆ ಸುಖಕ್ಕಾಗಿ ನಾವು ಏನೆಲ್ಲ ಮಾಡುತ್ತೇವೆ ಬೆಲ್ಲದ ರುಚಿ ಹೇಗಿದೆ ಎಂದು ಕೇಳಿದಾಗ ನೀವೇನು ಹೇಳ್ತೀರಪ್ಪ ಸಿಹಿ ಇದೆ ಎಂದು ಹೇಳುತ್ತೀರಿ ಅದು ಹೇಗೆ ಗೊತ್ತಾಯಿತು ಅಂದ ತಕ್ಷಣ ನಾನೇ ತಿಂದು ಅದರ ರುಚಿ ಅನುಭವಿಸಿದೆ ಅಂತ ಹೇಳುವಿರಿ ನಾನೇ ಬೆಲ್ಲ ತಿಂದಂತೆ ರುಚಿ ಅನುಭವಿಸದಂತೆ ನಾನೇ ಬೆಲ್ಲ ತಿಂದಂತೆ ಅನುಭವಿಸಿದಂತೆ ರುಚಿ ನಮ್ಮ ಕಷ್ಟ ಸುಖಗಳಿಗೆ ನಾವೇ ಜವಾಬ್ದಾರರು ಅದನ್ನು ಸರಿ ಮಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿ ಅದರ ಮೂಲ ಎಲ್ಲಿದೆ ನಮ್ಮಲ್ಲಿದೆ
ಇದನ್ನು ಸರಿ ಮಾಡಿಕೊಳ್ಳುವುದು ಯಾರ ಕರ್ತವ್ಯ? ನಮ್ಮ ಕರ್ತವ್ಯ. ನಾವು ಯಾವಾಗಲೂ ನಮ್ಮ ಸುಖಗಳಿಗಾಗಿ ನಾವು ನಮ್ಮ ಬದುಕಿಗಾಗಿ ನಾವು ಕಷ್ಟಪಟ್ಟಾಗ ನಮಗೆ ಸುಖ ದೊರೆಯುತ್ತದೆ. ನಮಗೆ ಅತಿ ಅಭಿಮಾನವಿದೆ, ಗರ್ವವಿದೆ, ಅಹಂಕಾರವಿದೆ. ನಾನೇ ಹೇಳಿದ್ದು ಸರಿ, ನಾನೇ ಮಾಡಿದ್ದು ಉತ್ತಮ, ಇನ್ನೊಬ್ಬರನ್ನೇ ಹಂಚಿಕೊಂಡು ಹೊಂದಿಕೊಂಡು ಬದುಕದೆ ಕಷ್ಟಪಡುತ್ತವೆ, ದುಃಖ ಅನುಭವಿಸ್ತೇವೆ. ಅದೇ ನಾವು ಹೊಂದಿಕೊಂಡು ಎಲ್ಲರೊಡನೆ ಹೊಂದಿಕೊಂಡು ಕಷ್ಟಪಡದೆ ಹೊಂದಿಕೊಂಡು ಹೋದಾಗ ನಾವು ಸಂತೋಷವಾಗಿರುತ್ತೇವೆ. ಅದಕ್ಕಾಗಿ ನಾವೆಲ್ಲರೂ ಎಲ್ಲರೊಂದಿಗೆ ಹೊಂದಿಕೊಂಡು ಹಂಚಿಕೊಂಡು ಹೋಗಬೇಕೆನ್ನುವುದೇ ಕವಿ ಜಿ ಎಸ್ ಶಿವರುದ್ರಪ್ಪನವರ ಆಶಯವಾಗಿದೆ. ಈಗ ಪದ್ಯಪಾಠ ಒಂದು ಅನ್ವೇಷಣೆ, ಇದನ್ನ ರಾಗಬದ್ಧವಾಗಿ ಹಾಡೋಣ. ಎಲ್ಲೋ ಹುಡುಕಿದ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಎಲ್ಲೋ ಹುಡುಕಿದ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತ ಸವಿ ಇದೆ ನಾಲಿಗೆಗೆ. ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮಿನ ಕೋಟೆಯಲ್ಲಿ, ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮಿನ ಕೋಟೆಯಲು. ಎಷ್ಟೋ ಕಷ್ಟವು ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ, ನಾಲ್ಕು ದಿನದ ಈ ಬದುಕಿನಲ್ಲಿ. ಈಗ ಈ ಪದ್ಯ ಭಾಗವನ್ನು ಒಂದೊಂದಾಗಿ ವಿವರಣೆಯನ್ನು ನೀಡೋಣ. ಈ ಪದ್ಯದ ಪ್ರತಿ ಭಾಗವನ್ನು ನೋಡೋಣ. ಎಲ್ಲೋ ಹುಡುಕಿದ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ದೇವರು ಎಲ್ಲಿದ್ದಾನೆ ಅಂದರೆ ಕಲ್ಲು ಮಣ್ಣುಗಳಿಂದ ನಿರ್ಮಿತವಾದ, ಕಲ್ಲು ಮಣ್ಣುಗಳಿಂದ ಕಟ್ಟಿದ ದೇವಾಲಯಗಳಲ್ಲಿ ಇದ್ದಾನೆ ಎಂದು ಹುಡುಕಿದೆ. ಕೊನೆಗೆ ದೊರೆಯಲಿಲ್ಲ. ಕೊನೆಗೆ ಅಂದುಕೊಂಡೆ ತಮ್ಮಲ್ಲಿರುವ ಪ್ರೀತಿ ಸ್ನೇಹಗಳ, ನಮ್ಮಲ್ಲಿರುವ ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರನ್ನು ಕಂಡುಕೊಂಡೆ. ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರು ನೆಲೆಸಿದ್ದಾನೆ. ಅದನ್ನು ನಾವು ಏನ್ಮಾಡ್ತಾ ಇಲ್ಲ, ಗುರುತಿಸ್ತಾ ಇಲ್ಲ. ದೇವರನ್ನು ಎಲ್ಲೋ ಕಲ್ಲು ಮಣ್ಣುಗಳಿಂದ ಕಟ್ಟಿದ ದೇವಾಲಯಗಳಲ್ಲಿ ನಾವು ದೇವರನ್ನ ಹುಡುಕ್ತಾ ಇದ್ದೀವಿ. ನಾವುಗಳು ಯಾವಾಗ ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರನ್ನ ಗುರುತಿಸ್ತೇವೋ ಆವಾಗ ದೇವರು ಅಲ್ಲಿ ಇದ್ದೇ ಇರುತ್ತಾನೆ, ನೆಲೆಸಿರುತ್ತಾನೆ. ಅದಕ್ಕಾಗಿ ನಾವು ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರನ್ನ ಕಾಣಬೇಕು. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ. ಒಳಗಿನ ತಿಳಿಯನ್ನು ಕಲಕದೇ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ. ಎಲ್ಲಿದೆ ಸುಖ, ಎಲ್ಲಿದೆ ಕಷ್ಟ, ಎಲ್ಲವೂ ನಮ್ಮಲ್ಲಿಯೇ ಇವೆ. ನಮ್ಮೊಳಗಿರುವ ಪ್ರೀತಿಯ ತಿಳಿಯನು ರಾಡಿಯಿಂದ ಕಲಕದೆ, ಕದಡದೆ, ರಾಡಿ ಮಾಡದೆ ಇದ್ದರೆ ನಮ್ಮಲ್ಲಿರುವಂತಹ ನಾಲಿಗೆಗೆ ಅಮೃತ ಸಿಗುತ್ತದೆ ಅಥವಾ ದೊರೆಯುತ್ತದೆ. ಪ್ರೀತಿಯ ತಿಳಿಯನ್ನು ನಮ್ಮಲ್ಲಿರುವ ದ್ವೇಷ ಅಸೂಯೆಯನ್ನು ಕದಡದೆ ಇದ್ದಾಗ ನಮ್ಮ ಒಂದು ನಾಲಿಗೆಗೆ ಅಮೃತದ ರುಚಿ ಸಿಗುತ್ತದೆ. ಆಗ ಮನುಷ್ಯನ ಜೀವನ ಸುಖವಾಗಿ ಸಂತೋಷವಾಗಿ ಇರುತ್ತದೆ ಅಂತ ಕವಿ ಬಹಳ ಸೊಗಸಾಗಿ ವರ್ಣಿಸಿದ್ದಾರೆ. ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮಿನ ಕೋಟೆಯಲ್ಲಿ.
ಎಷ್ಟೋ ಕಷ್ಟವು ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ನಾವೆಲ್ಲ ದೈಹಿಕವಾಗಿ ಎಷ್ಟೇ ಹತ್ತಿರವಿದ್ದರೂ ನಾನು ಎಂಬ ಅಹಂಕಾರ ಸೊಕ್ಕು ನಮ್ಮ ಸುತ್ತ ಅಹಂಕಾರ ಎನ್ನುವ ಕೋಟೆ ಅಥವಾ ಗೋಡೆ ಕಟ್ಟಿಕೊಂಡು ದೂರ ಆಗ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಅಹಂಕಾರ. ಬೇರೆಯವರೊಂದಿಗೆ ಹೊಂದಿಕೊಂಡು ಬದುಕಲು ಕಷ್ಟಪಡ್ತಾ ಇದ್ದೀವಿ. ಯಾವಾಗ ಹೊಂದಿಕೊಂಡು ಬದುಕಲು ಕಷ್ಟಪಡ್ತಾ ಇದ್ದೀವೋ ಆಗ ದುಃಖ ನಿಜವಾಗ್ಲೂ ನಾವು ಅನುಭವಿಸ್ತೀವಿ. ಆದ್ದರಿಂದ ನಾವು ಬದುಕುವುದು ಕೆಲವೇ ವರ್ಷಗಳಾದರೂ ಆ ಕೆಲವೇ ವರ್ಷಗಳಲ್ಲಿ ಹೊಂದಾಣಿಕೆ ಜೀವನ ಮಾಡ್ತಾ ಇಲ್ಲ. ಯಾವಾಗ ಮಾಡ್ತಾ ಇಲ್ಲವೋ ಆಗ ಕಷ್ಟ ಬರುತ್ತೆ, ಬಂದೇ ಬರುತ್ತೆ. ಯಾವಾಗ ಕಷ್ಟ ಬರುತ್ತೋ ಆವಾಗ ದುಃಖ ಅನುಭವಿಸುತ್ತೇವೆ. ಕಷ್ಟ ಬಂದಾಗ ಸಹಜವಾಗಿ ಎಲ್ಲರೂ ದುಃಖ ಪಡುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನು ಪ್ರೀತಿ ಸ್ನೇಹಗಳ ರೂಪದಲ್ಲಿ ಹೊಂದಿಕೊಂಡು ಬದುಕಬೇಕು ಎಂದು ಕವಿ ಡಾಕ್ಟರ್ GS ಶಿವರುದ್ರಪ್ಪನವರು ಹೇಳ್ತಾ ಇದ್ದಾರೆ. ಆಗ ಅಲ್ಲಿಯೇ ದೇವರು ಇರುತ್ತಾನೆ. ಪ್ರೀತಿ ಸ್ನೇಹಗಳಿಂದ ಹೊಂದಿಕೊಂಡು ಹಂಚಿಕೊಂಡು ಬದುಕದಾಗ ಅಲ್ಲಿ ದೇವರು ನೆಲೆಸಿರುತ್ತಾನೆ ಅಂತ ಕವಿ ಹೇಳ್ತಾ ಇದ್ದಾರೆ, GS ಶಿವರುದ್ರಪ್ಪನವರು. ಇಲ್ಲಿಗೆ ಈ ಪದ್ಯ ಭಾಗ ಮುಕ್ತಾಯವಾಯಿತು. ಧನ್ಯವಾದಗಳು.